ನಮಸ್ತೆ ಸ್ನೇಹಿತರೆ, ನಾನು ಕೊಯ್ಲಾ ವೆಟರ್ನರಿ ಫಾರ್ಮಸಿಸ್ಟ್. ಇವತ್ತಿನ ಟಾಪಿಕ್ ಬಂದ್ಬಿಟ್ಟು ಟೆಟ್ರಾಸೈಕ್ಲಿನ್ ಪೌಡರ್. ಸೊ ನೋಡ್ಬೋದು ಇಲ್ಲಿ ಟೆಟ್ರಾಸೈಕ್ಲಿನ್ ಪೌಡರ್ 100 ಗ್ರಾಮ್ ಅಂತ ಇರುತ್ತೆ. ಸೊ ಈ ಒಂದು ಯೆಲ್ಲೋ ಪ್ಯಾಕೆಟ್ ನೀವು ಭಾಳಷ್ಟು ಜನ ನೋಡಿರಲೂಬಹುದು. ಮೇಯ್ನಾಗಿ ಇದು ಉಪಯೋಗಕ್ಕೆ ಬರುವಂಥದ್ದು ಪೌಲ್ಟ್ರಿ ಫಾರ್ಮಿಂಗ್ ಅಂತ, ಕೋಳಿ ಸಾಕುವವರು ಇದನ್ನು ಹೆಚ್ಚಾಗಿ ಉಪಯೋಗಿಸ್ತಾರೆ. ಕೇವಲ ಕೋಳಿಗೆ ಅಂತಲ್ಲ, ಎಲ್ಲ ಪ್ರಾಣಿಗೆ ಇದು ಉಪಯೋಗಕ್ಕೆ ಬರುತ್ತೆ. ಇದೊಂದು ಆ್ಯಂಟಿಬಯೋಟಿಕ್ ಮೆಡಿಸಿನ್ ಆಗಿರುತ್ತೆ, ಬಟ್ ಮೇಯ್ನಾಗಿ ಉಪಯೋಗಿಸುವಂಥದ್ದು ಪೌಲ್ಟ್ರಿ ಫಾರ್ಮಿಂಗಲ್ಲಿ. ಸೊ ಈಗ ಕೋಳಿಗಳಲ್ಲಿ ಕಫ, ಕೆಮ್ಮು, ಆಮೇಲೆ ಡಯರಿಯಾ, ವೈಟಾಗಿ ಅದರ ಮೋಷನ್ ಹೋಗುವಂಥದ್ದು, ಆಮೇಲೆ ಸರಿಯಾಗಿ ಎದ್ದು ನಿಲ್ಲೋದಿಲ್ಲ, ಒಂದು ಕಡೆ ಕೂತಲ್ಲಿ ಇರುತ್ತೆ. ಈ ಥರ ಬಹಳಷ್ಟು ವಿಧದ ಬ್ಯಾಕ್ಟೀರಿಯಲ್ ಇನ್ಫೆಕ್ಷನ್ ಏನಿದೆ, ಇದಕ್ಕೆ ಈ ಪೌಡರನ್ನು ಉಪಯೋಗಿಸ್ಬೋದು. ಬಹಳ ಎಫೆಕ್ಟಿವ್ ಆಗಿರುವಂತಹ ಒಂದು ಮೆಡಿಸಿನ್ ಆಗಿರುತ್ತೆ ಇದು ಟೆಟ್ರಾಸೈಕ್ಲಿನ್ ಪೌಡರ್. ಸೊ ಇದನ್ನು ಯಾವ ಥರ ಕೊಡ್ಬೋದು ಅಂದರೆ, ಈಗ ನೀವು ಪೌಲ್ಟ್ರಿ ಫಾರ್ಮಿಂಗ್ ಅಂದರೆ ತುಂಬ ಕೋಳಿ ಇರುತ್ತೆ. ಸೊ ಅದನ್ನು ಅದರ ಕುಡಿಯುವ ನೀರಿಗೆ ಒಂದು 2 ಗ್ರಾಮಿನಷ್ಟು 2 ಲೀಟರ್, 1 ಗ್ರಾಮ್ 1 ಲೀಟರ್, 2 ಗ್ರಾಮ್ 2 ಲೀಟರ್ ನೀರಿಗೆ, ಸಪೋಸ್ ರೋಗಗ್ರಸ್ತ ಕೋಳಿಗಳಾಗಿದ್ದರೆ ಆ ಥರ ನೀವು ಕುಡಿಯುವ ನೀರಿಗೆ ಬೆರೆಸಿ ಇಡ್ಬೋದು. ಒಂದು 3, 4, 5 ದಿನ ಇಡೋದು ಉತ್ತಮ. ಸಪೋಸ್ ಕೋಳಿಗಳಿಗೆ ರೋಗ ಏನಿಲ್ಲ, ಪ್ರಿವೆನ್ಷನ್ ಮಾಡಬೇಕು, ಇಂಥ ರೋಗಗಳಿಂದ ಬಚಾವಾಗಬೇಕು ಅಂದರೆ ಜಸ್ಟ್ 1 ಗ್ರಾಮ್ ಹಾಕಿದರೆ ಸಾಕಾಗುತ್ತೆ ಒಂದು 2 ಲೀಟರ್ ನೀರಿಗೆ. ಈಗ ನಿಮಗೆ ಗ್ರಾಮ್ ಅದನ್ನು ಮೆಷರ್ ಮಾಡಲಿಕ್ಕೆ ಕಷ್ಟ ಆಗುತ್ತೆ ಅಂದರೆ ಅರ್ಧ ಸ್ಪೂನ್ನಷ್ಟು ಹಾಕಿದರೆ ಸಾಕಾಗುತ್ತೆ 2 ಲೀಟರ್ ನೀರಿಗೆ. ಸಪೋಸ್ ನಿಮ್ಮಲ್ಲಿ ತುಂಬ ಕೋಳಿ ಇಲ್ಲ, 1-2 ಕೋಳಿ ಮಾತ್ರ ಇರುವಂಥದ್ದು, ಸೊ ಅದಕ್ಕೆ ಮಾತ್ರ ಕೊಡಬೇಕು ಅಂದರೆ ಒಂದು ಅರ್ಧ ಲೀಟರ್ ನೀರಿಗೆ ಒಂದು ಅರ್ಧ ಸ್ಪೂನ್ನಷ್ಟು ಅಂದರೆ 2 ಗ್ರಾಮ್ನಷ್ಟು ಪೌಡರನ್ನು ಹಾಕಿ ಅದನ್ನು ಬೆಳಿಗ್ಗೆ, ಮಧ್ಯಾಹ್ನ, ಸಾಯಂಕಾಲ 3 ಹೊತ್ತು 2 ml ಕುಡಿಸಿದರೆ ಸಾಕಾಗುತ್ತೆ. ಸೊ ಇದು ಒಂದು ಅಪ್ರಾಕ್ಸಿಮೇಟ್ ಡೋಸೇಜ್ ನಾನು ಹೇಳಿರುವಂಥದ್ದು. ನಿಮಗೆ ಕರೆಕ್ಟ್ ಡೋಸೇಜ್ ಇಲ್ಲಿ ಕೂಡ ಮೆನ್ಷನ್ ಮಾಡಿರುತ್ತೆ. ಸೊ ಅದನ್ನು ಕೂಡ ನಿಮಗೆ ನೋಡ್ಬೋದು, ಯಾವೆಲ್ಲ ರೋಗಗಳಿಗೆ ಇದು ಉಪಯೋಗ ಅಂತಲೂ ಬರೆದಿದ್ದಾರೆ ನೋಡಿ. ಕಾಲೆರಾ, ಟೈಫಾಯ್ಡ್, ಡಯೇರಿಯಾ, ಅಂದರೆ ಇದು ಮನುಷ್ಯರ ರೋಗದ ಹೆಸರಾಗಿದ್ದರು, ಬಟ್ ಪ್ರಾಣಿಗಳಿಗೆ ಬರುವಂತಹ ಅಂದರೆ ಪೌಲ್ಟ್ರಿ, ಕೋಳಿ ಅಥವಾ ಬರ್ಡ್ಸ್, ಇನ್ನಿತರ ಬರ್ಡ್ಸ್ಗಳಿಗೆ ಬರುವಂಥ ರೋಗಗಳ ಹೆಸರನ್ನು ಹಾಕಿರ್ತಾರೆ. ಅಂದರೆ ಮೇಯ್ನಾಗಿದು ಪ್ರೈಮರಿ ಮತ್ತು ಸೆಕೆಂಡ್ರಿ ಇನ್ಫೆಕ್ಷನ್, ಏನು ಬ್ಯಾಕ್ಟೀರಿಯಲ್ ಇನ್ಫೆಕ್ಷನ್ ಇದೆ ಅದರಿಂದ ಇದು ತಡೆಯುತ್ತೆ. ಸೊ ಟೆಟ್ರಾಸೈಕ್ಲಿನ್ ಪೌಡರ್ ಇದನ್ನು ಉಪಯೋಗಿಸ್ಬೋದು. ಸೊ ಬೇರೆ ಬೇರೆ ಕಂಪ್ನಿಯ ವಿಸೈಕ್ಲಿನ್, ಟೆಟ್ರಾಲ್ ಪೌಡರ್ ಅಂತ ಇದೆ, ಬೇರೆ ಬೇರೆ ಕಂಪ್ನಿಯ ಪೌಡರ್ ಬರುತ್ತೆ. ಮೇಯ್ನಾಗಿ ಅದರ ಮೆಡಿಸಿನ್ ಹೆಸರಾಗಿರುತ್ತೆ ಟೆಟ್ರಾಸೈಕ್ಲಿನ್ ಪೌಡರ್. ಸೊ ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಒಂದು ವೇಳೆ ಇಷ್ಟ ಆಗಿದ್ದಲ್ಲಿ ನಮ್ಮ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಬೇಕು, ಬೆಲ್ ಐಕನನ್ನು ಪ್ರೆಸ್ ಮಾಡಬೇಕು, ಈ ವಿಡಿಯೋವನ್ನು ಲೈಕ್ ಮಾಡಬೇಕು, ಮತ್ತು ಆದಷ್ಟು ಯಾರಿಗೆಲ್ಲ ಇದರ ಅಗತ್ಯ ಇದೆ ಅಂಥವರಿಗೆ ಶೇರ್ ಮಾಡಬೇಕು. ಧನ್ಯವಾದಗಳು.